ಹೇಳ್ಕೊ ಕರ್ಣ, ಬೌಲ್ ಹೇಳ್ಕೊ. ಇವಾಗ ನಮ್ಮ ಕರ್ಣ ಸ್ನ್ಯಾಕ್ಸ್ ತಿಂತಾ ಇದ್ದಾನೆ, ಹೆಸರು ಕಾಳು ತಿಂತಾ ಇದ್ದಾನೆ. ನಾಳೆ ಒಂದು ಬರ್ತಡೇ, ಇವನ ಜನ್ಮದಿನ. ಜುಲೈ 16th. ಆ್ಯಕ್ಚುಲಿ ಇವನ್ನ ಜುಲೈ ಟೈಮಲ್ಲಿ ಕರ್ಕೊಬಂದಿದ್ದು, ಹಾಗಾಗಿ ಜುಲೈ 16th ಇವನು ಬರ್ಡೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಏಪ್ರಿಲ್ 16 ನನ್ನ ಬರ್ಡೇ, ಹಾಗಾಗಿ 16th ಅನ್ನೋದು ಚೆನ್ನಾಗಿ ನೆನಪಿರುತ್ತೆ ಅನ್ನೋ ಕಾರಣಕ್ಕೆ ಜುಲೈ 6ಕ್ಕೆ ಅವ್ನು ಬಂದಿದ್ದು. ಹಾಗಾಗಿ ಜುಲೈ 6ಕ್ಕೆ ಇರೋದನ್ನ ಜುಲೈ 16th ಬರ್ಡೇ ಮಾಡಿಬಿಡೋಣ ಅಂತ ಹೇಳಿ ಇವನು ಬಂದು ಹೆಚ್ಚು ಕಮ್ಮಿ 2 ವರ್ಷ ಆಯಿತು. ಇಲ್ಲಿಗೆ ಬಂದು 2 ವರ್ಷದ ಮೇಲೆ ಇರಲ್ಲ, 2 ವರ್ಷ ಆಯಿತು ಕರೆಕ್ಟಾಗಿ. ಹಾಗಾಗಿ 10 ವರ್ಷದಿದ್ದು ಕೂಸು. ಮತ್ತು ಕೂಸು ಥರ ಆಡುತ್ತೆ, ಸೆರ್ಲಾಕ್ ಬೇಕು ಅನ್ನುತ್ತೆ, ಹಿಂಗೆಲ್ಲ ಆಡುತ್ತೆ. ನಾಳೆ ಒಂದು ಕೇಕ್ ತೊಗೊಬಂದು ಕಟ್ ಮಾಡಿಸಿ, ಕೇಕು ನಮಗೆ ತಿನ್ನೋಕ್ಕೆ, ಕರ್ಣಂಗೆ ಫ್ರೂಟ್ಸು ಅದು ಇದು ಎಲ್ಲ ತೊಗೊಬರೋದು ಅಷ್ಟೇ. ಕೇಕೆಲ್ಲ ಕೊಡಲ್ಲ. ಕೇಕೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಪಕ್ಷಿಗಳಿಗೆ. ಎಲ್ಲಿಗೆ ಹೊರಟೆ ಕರ್ಣಕುಸೆ? ಕೀ ಕಚ್ಚೋಕೆ ಹೊರಟ ಕಳ್ಳ. ಕೀ ಕಚ್ಚೋಕೆ ಅದು ಒಳ್ಳೇದಲ್ಲ. ಕೊಡು ಮಗನೆ, ಪ್ಲಾಸ್ಟಿಕ್ ಇದೆ ಅದರಲ್ಲಿ, ಕೊಡು. ತಡಿಯ, ಬೇರೆ ಕೊಡ್ತೀನಿ ಬಾ. ಕಚ್ಚಬೇಕು ಅಂದ್ರೆ ಬೇರೆ ಕೊಡ್ತೀನಿ, ಒಳ್ಳೇದಲ್ಲ ಇದು, ಓಕೆನಾ? ಒಳ್ಳೇದಲ್ಲ. ನಿನಗೆ ಹೆಲ್ತ್ ಹಾಳಾಗೋದು. ಏನು ಸಿಕ್ಕಿದ್ರೆ ಅದನ್ನ ಕಚ್ಚಕ್ಕೆ ಹೋಗೋದಾ? ಓಕೆ, ಬರ್ತಡೇ ಬಗ್ಗೆ ಮಾತಾಡ್ತಿದ್ದೆ ಅಲ್ವಾ? ನಾಳೆ ಬರ್ತಡೇ. ಎಲ್ಲರೂ ದಯವಿಟ್ಟು ನಮ್ಮ ಕರ್ಣಂಗೆ ವಿಶ್ ಮಾಡಿ. 10 ವರ್ಷದ ಕೂಸಿದು, 10 ವರ್ಷದ ಕೂಸು. ಏನು ನೋಡ್ತಿದೀಯಾ? ಇಷ್ಟು ಬೇಗ ನಂಗೆ 10 ವರ್ಷ ಆಯ್ತಾ ಅಂತೇಳಿ ಯೋಚನೆ ಮಾಡ್ತಿದ್ದಾನೆ ಕಳ್ಳ. 10 ವರ್ಷ ನಿನಗೆ. ಇನ್ನು ಎಳೆ ಮಗು ಅಂತ ಮಾಡ್ಕೊಬಿಟ್ಟಿಯಾ? ಎಳೆ ಮಗುನಾ ನೀನು? ಕರ್ಣ ಕೂಸೆ, ಎಳೆ ಮಗು ಅನ್ಕೊಬಿಟ್ಟಿದ್ಯಾ ನೀನು ಇನ್ನ? ನಾಳೆ ಒಂದು ಬರ್ತಡೇದು ಒಂದು ವ್ಲಾಗ್ ಮಾಡಬೇಕು. ಕುಡಿಲಿ ಮಂಗ, ಕುಡಿಲಿ. ಬೇಡ ಕಚ್ಚೋದು ಬೇಡ ಆಯ್ತಾ? ಅದೆಂತ ಮಾಡಿದ್ದೀನಿ. ಬರ್ತಡೇದು ವ್ಲಾಗ್ ಹಾಕೋಣ ಆಯಿತಾ? ಕಷ್ಟಪಟ್ಟು ವ್ಲಾಗ್ ಸ್ಟಾರ್ಟ್ ಮಾಡಬೇಕಷ್ಟೆ. ವ್ಲಾಗ್ ಮಾಡೋಕ್ಕೆ ಬರಲ್ಲ ನನಗೆ, ಟ್ರೈ ಮಾಡೋಣ ಅಷ್ಟೇ ಅಲ್ವಾ ಬಂಗಾರಿ? ಬಾಯ್ಲಿ ಕಮ್. ನಾಳೆ ಬರ್ತಡೇ ಯಾರ್ದು? ನಾಳೆ ಬರ್ತಡೇನಾ ನಿಂದು? ನಾಳೆ ಬರ್ತಡೇನಾ? ಲಾಸ್ಟ್ ಇಯರು ಬರ್ತಡೇ ಮಾಡಿದಾಗ ಗೊತ್ತಾಗ್ಬಿಟ್ಟಿದ್ದು ನನ್ನ ಹುಟ್ಟಿದಬ್ಬ ಇವತ್ತು ಅಂತ ಹೇಳಿ ಫುಲ್ ಖುಷಿಯಾಗ್ಬಿಟ್ಟಿದ್ದ. ಲಾಸ್ಟ್ ಇಯರ್ದು ಒಂದು ಬರ್ತಡೇದು ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನೋಡಿ. ನಾಳೆನೂ ಒಂದು ಬರ್ತಡೇದು ಒಂದು ಲಾಗ್ ಮಾಡಿ ಸೆಲೆಬ್ರೇಷನ್ ಮಾಡಿ ಕರ್ಣ ಹೆಸರಲ್ಲಿ ನಾವು ಕೇಕ್ ತಿನ್ನೋದು. ಎಲ್ಲಿಗೆ ಹೊರಟೆ? ನನ್ನ ಸ್ಕಿನ್ನು ಹೋಯಿತು. ಹೊರಟ ಕರ್ಣ ಭುಜದ ಮೇಲೆ ಬಂದ. ಸುಂದ್ರಿ, ಕರ್ಣ ನಿನ್ ಬಿಟ್ಟು ಹೆಸರು ಕಾಳು ತಿಂದ ಗೊತ್ತಾ? ನಿನ್ ಬಿಟ್ಟು ಹೆಸರು ಕಾಳು ತಿಂದ. ಫಿಟ್ಟಿಂಗ್ ಇಡ್ತಾರೆ, ಫಿಟ್ಟಿಂಗ್. ಆಮೇಲೆ ನಿನ್ ಕಚ್ತಾಳೆ ಹೋಗಿ, ಗೊತ್ತಾ? ಕಿಸಿ ಕೊಡು ಮಗ ಅಮ್ಮಂಗೆ. ಸುಂದ್ರಿ, ನಾಳೆ ಕರ್ಣನ್ ಬರ್ಡೇ. ನಾಳೆ ಒಂದಿನ ಮಾತ್ರ ಎಲ್ರಿಗೂ ಒಂಚೂರೇ ಕೇಕ್ ಕೊಡ್ತೀನಿ, ಓಕೆನಾ? ಅಷ್ಟೇ, ಜಾಸ್ತಿ ಕೊಡಲ್ಲ. ಯಾಕಂದರೆ ನಿಮಗೆಲ್ಲ ಒಳ್ಳೇದಲ್ಲ, ಮನುಷ್ಯರಿಗೆ ಒಳ್ಳೇದಲ್ಲ ಜಾಸ್ತಿ ತಿಂದರೆ. ಕೊಬ್ಬು ಬರುತ್ತೆ, ಕೊಬ್ಬು. ನಂಗೆ ಬಂದಿಲ್ವಾ ಆ ಥರ? ದಪ್ಪ ಆಗ್ತೀವಿ.
ಜಾಸ್ತಿ ತಿಂದಷ್ಟು. ಅದಕ್ಕೆ ಆರೋಗ್ಯಕ್ಕೂ ಏನು ಒಳ್ಳೇದಲ್ಲ. ಬಟ್ ನಾಳೆ ಕರ್ಣನ್ ಬರ್ತಡೇ ಅಲ್ವಾ, ಹಾಗಾಗಿ ಒಂಚೂರು ಚೂರು ಕೊಡೋದಷ್ಟೇ, ಜಾಸ್ತಿ ಎಲ್ಲ ಕೊಡೋಲ್ಲ. ಎಲ್ರಿಗೂ ಒಂಚೂರು ಚೂರೇ ಕೊಡೋದು, ಹೌದಾ ಅಲ್ಲ ಅನ್ನಷ್ಟೆ. ಓಕೆನಾ? ನಿಂದು ಬರ್ಡೇ ಮಾಡ್ಬೇಕಾ? ನೀನು ಯಾವಾಗ ಬಂದೆ ಅಂತ ನಂಗೆ ದೇವರೊಣಗೂ ನೆನಪಿಲ್ಲ. ನಮ್ಮ ಕರ್ಣ ಬಂದದ್ದು ಫೋಟೋಸು ವೀಡಿಯೋಸ್ ಎಲ್ಲ ಇತ್ತು, ಹಂಗೆ ಕರೆಕ್ಟಾಗಿ ನೆನಪಿತ್ತು. ಸುಂದ್ರಿ ನಾಲ್ಗೆ ಕೊಡ, ನಿಂದ ನಾಲ್ಗೆ ಕೊಡ ಪ್ಲೀಸ್, ನಾಲ್ಗೆ ಕೊಡ. ಸೂಪರ್, ಎಷ್ಟು ಸಾಫ್ಟ್ ಇದೆ ಗೊತ್ತಾ, ಕಚ್ಚಿದ್ರೆ ಅಷ್ಟೇ ರೆಡ್ ಕಲರ್ ಬಂದ್ಬಿಡುತ್ತೆ ಅಕ್ಷರ. ಇನ್ನೊಂದ್ಸರಿ ಪ್ಲೀಸ್, ಇನ್ನೊಂದ್ಸಲ ನಾಲ್ಗೆ ಕೊಡು. ಹೆಸರು ಕಾಳು ಕೊಡ್ತೀನಿ, ಕೊಡು, ಹೆಸರು ಕಾಳು ಕೊಡ್ತೀನಿ. ವಾವ್, ಸಖತ್ತಾಗಿದೆ ನಿನ್ನ ನಾಲ್ಗೆ, ಸಾಫ್ಟ್ ಸಾಫ್ಟ್ ಸಿಲ್ಕಿ ಸಾಫ್ಟ್. ಬಾಯ್ಲಿ ಕರ್ಣ, ಬಾಯ್ಲಿ ಮಗನೆ. ಹೋಗ್ತೀಯಾ? ಗೂಡೊಳಗೆ ಹೋಗ್ತೀಯಾ? ಕುತ್ಕೋ ಇಲ್ಲಿ. ಸುಂದ್ರಿ, ಈಗ ಸುಂದ್ರಿ ಕರ್ಣ ಸುಂದ್ರಿಗೆ ತಿನ್ನಿಸ್ತಾನೆ ಈಗ. ತಿನ್ಸು, ತಿನ್ಸೋಳಿಗೆ ತಿನ್ಸು. ಬಾ ಈ ಕಡೆ ಬಾ, ಬಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಒಳ ಹಾಕ್ತೀನಿ ಬಾ ನಿನ್ನ. ಬಾ ಇಲ್ಲಿ ಮಗನೆ, ಬಾ. ಸುಂದ್ರಿ ನೀನು ಬೇಡ, ನೀ ಎಲ್ಲ ಇರು. ಹಾಂ, ಬಾ ಇಲ್ಲಿ ಬಾ, ಬಾ ಇಲ್ಲಿ ಹಿಡ್ಕೊ, ಇಲ್ಲಿ ಕೂತಾ, ಇಲ್ಲಿ ಇಲ್ಲಿ ಹಿಡ್ಕ, ಇಲ್ಲಿ ಕೂತಾ, ಸಾರಿ ಇಲ್ಲಿ ಕೂತಾ, ಕೂತಾ ಇಲ್ಲಿ ಮಗನೆ. ಸುಂದ್ರಿ ನಾನು ಅಟ್ಯಾಕ್ ಮಾಡಕ್ಕೆ ಬರ್ತೊಳದೆ, ಯಪ್ಪ ಅಟ್ಯಾಕು. ತಡಿ, ನಿನ್ನ ಗಂಡನ ಕೊಡ್ತೇನೆ, ಯಾಕಂಗೆ ಮಾಡ್ತೀಯ? ಒಳ್ಳೆ ಇದು ಹಾಕಿದೆ, ಇದು ಬೇಲಿ ಹಾಕಿದಂಗೆ ಆಗಿದೆ ಅಲ್ವಾ? ಕಾಂಪೌಂಡ್ ಅಡ್ಡ ಕಾಂಪೌಂಡ್. ಕಣ ಹೋಗು ಮಗನೆ, ಒಳ ಹೋಗು, ಹೋಗು ಒಳಗೆ, ಮೇಲತ್ತು ಹೋಗು. ಅಲ್ಲಲ್ಲೋ ಶಿವನೇ, ಯಪ್ಪ ಇದೆ, ಅವಳನ್ನು ಕಚ್ಚೋಕೆ ಬರ್ತಾಳಿದೆ. ಬಾಯಲ್ಲಿ ಹತ್ತು, ನನಗೆ ಮತ್ತೆ ತಲೆ ಕೆಡಿಸ್ಬೇಡ. ಅಪ್ಪ ಶಿವನೇ, ಡಮ್ಮರ್ ಆಗ್ತಿತ್ತು ನನ್ನ ಕೈ. ಅದಕ್ಕೆ ನೀನು ಆಚೆ ಕರ್ಕೊಳ್ಳಲ್ಲ ನಾನು. ಈ ರೀತಿ ಕಸ್ತಿ ಅನ್ನ ತಡಿ ಮಗನೆ, ಅವಳು ಕಚ್ಚಕ್ಕೆ ಬರ್ತಿದ್ದಾಳೆ. ಹೋಗು, ಒಳ ಹೋಗು, ರೆಸ್ಟ್ ಮಾಡು. ಏನೇ ಸುಂದ್ರಿ, ಬಂದು ಏನದು ಬಾಕ್. ಸುಂದ್ರಿ ಸುಂದ್ರಮ್ಮ, ದೀಪು, ಮೀಟು ದೀಪು, ಸುಂದ್ರಿ ಹೇಳು, ಮ್ಯಾವ್ ಮ್ಯಾವ್ ಅಂತೀಯಲ್ವಾ? ಹೇಳದ್ನ ಹೇಳು. ಮ್ಯಾವ್ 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 ಮ್ಯಾವ್.